அவா. மாதா, நில் கேப்டின் சாய்பிர் பர்த்தை விரக்கணும். டிரைவர்கே கார் ரேடி மடக் கேளு. பெங்களுரு போகுப்பேக்கு. நன்னு காலு உன் வாத்திருந்தா, நீன் மனுஸ் தும்பா நுந்திருப்பேகல்லே. இல்லா, நீவு ஜீவன்தவாகி, யுத்தரங்கதுந்த ஹிந்திரிக்கு பந்திரல்லா அன்னோ ஹர்ஷா, அன்னோ வண்ண சம்பூர்ணுவாக மர்ச்பிட்டிது. ஏழி, முதலு, உட்டாமடி, ஆமில் வாத்தானே. ஆ, பிரட்டுச்சபாத் த மாத்ரி, பலான்டேஷன, மனே, கார்டன, கெலச்காரும் எல்லார்னும் மக்கில் நோக்குண்டும் நோக்குண்டும் இது எல்லுகிறு ஜொத்தைகே, நானும் உன் மகுவாக்பம் சேர்து நோடுதுரா, மத்த மத்த நீ வின்தா மாதாடுதுரே, நன் மன்சுக் தும்பா நோவாகுத்தாப்பா இல்லை இல்லை, மாத்ரி, பெட்டர் மக்குமுடன
ಮಾಧ್ವಿ, ನೀನ್ ನನ್ನಿಂದ ಡೈವರ್ಸ್ ತಗೊಂಡು ಬೇರೆ ಯಾರನ್ನಾದ್ರೂ ಮದುವೆ ಹಾಕು. ನನಗೆ ಬೇರೆ ಒಂದು ಮದುವೆ. ನೀವೇನ್ ಮಾತಾಡ್ತಿದ್ದೀರ ಅನ್ನೋ ಜ್ಞಾನ ನಿಮಗಿದೆಯೇ ಮಾಧ್ವಿ? ನೀ ಇನ್ನೂ ಚಿಕ್ಕ ವಯಸ್ಸಿನವಳು, ಸಂಸಾರ ಸುಖಗಳ ಬಗ್ಗೆ ಎಷ್ಟೋ ಆಸೆಗಳು ಇಟ್ಕೊಂಡಿರ್ತೀಯ. ನಾನು ಅವಳಿಗೆಲ್ಲ ಮುಳ್ಳಿನ ಬೆಲೆ ಆಗ್ಬಾರ್ದು ಮಾಧ್ವಿ, ಮುಳ್ಳಿನ ಬೆಲೆ ಆಗ್ಬಾರ್ದು. ಅಂದ್ರೆ ಯುದ್ಧದಲ್ಲಿ ಕಾಯಿಕೊಂಡು ನನ್ನ ಪುರುಷತ್ವನ ಸಂಪೂರ್ಣವಾಗಿ ಕಳ್ಕೊಂಡ್ಬಿಟ್ಟೆ. ಇನ್ನು ಮೇಲೆ ನನ್ನಿಂದ ನೀನು ಯಾವ ದೈಹಿಕ ಸುಖಾನೂ ಬಯಸ್ಬೇಡ, ಬಯಸ್ಬೇಡ. ನೋಡು, ನೀನು ಸುಖವಾಗಿ ಬಾಳೋದಕ್ಕೋಸ್ಕರ ಬೇಕಾದಷ್ಟು ಆಸ್ತಿ ಬರ್ದಿರ್ತೀನಿ. ಬೇರೆ ಯಾರನ್ನಾದ್ರೂ ಮದುವೆ ಮಾಡಿಕೊಂಡು ಸುಖವಾಗಿರು. ನಾನು ಕೇವಲ ಕಾಮತೃಪ್ತಿಗೋಸ್ಕರ ದೇವರಂತಹ ಗಂಡನ್ ಬಿಟ್ಟು ಹೋಗು, ಕೇಳು ಮಟ್ಟದ ಹೆಣ್ಣು ಅಂತ ತಿಳ್ಕೊಂಡ್ಬಿಟ್ರ. ಒಂದ್ ಪಕ್ಷ ನನಗೆ ಬರಬಾರ್ದು ಬೇಲೆ ಬಂದಿದ್ರೆ ಹಣ ಮುಖದ ಮೇಲೆ ಎಷ್ಟು ನೀವು ನನ್ನ ಹೊರಗಟ್ಟಾ ಇದ್ರ? ದೇಶಕ್ಕೋಸ್ಕರ ಜೀವಾನೇ ಸವಸಿದ ಧೀರ್ನೊಬ್ಬನ ಒಂಟೆತನದ ಹೊಡಬಾಡಿಗೆ ಬಿಟ್ಟು ಇನ್ನೊಬ್ಬನ ಕೈ ಹಿಡಿಯುವಂತ ಏನ್ ಹೆಂಗಸು ನಾನು ಅಂತ ತಿಳ್ಕೊಂಡ್ಬಿಟ್ರ. ನನ್ ಗಂಡ ಗಂಡಸೇ ಅಲ್ಲ ಅನ್ನೋದನ್ನ ಸೀಮೆಗೆ ಸಾರೋಕೆ ನಾನ್ ನಿಮ್ಮಿಂದ ಡೈವರ್ಸ್ ತಗೋಬೇಕು ಅಲ್ವೇ ಮಾಧ್ವಿ? ನೀ ನನ್ ತಪ್ಪು ತಿಳ್ಕೊಳ್ತಾ ಇದೀಯ. ಮತ್ ಯಾಕೆ ಡೈವರ್ಸ್ ಎತ್ತಿದ್ರಿ? ಯಾಕೆ ನನ್ನ ಹೆಂಡತನಕ್ಕೆ ಕಳಂಕ ತರೋ ಮಾತಾಡ್ತಿದ್ದೀರಿ? ಯಾವ ತಪ್ಪಿಗೆ ನಂಗೆ ಶಿಕ್ಷೆ? ನೋಡಿ, ನಿಮ್ ಪ್ರೀತಿ ಒಂದು ಶಾಶ್ವತವಾಗಿದ್ರೆ ನಂಗದೇ ಸಾಕು. ನಿಮ್ಮನ್ನು ನನ್ನ ಮಗು ಅಂತಲೇ ತಿಳ್ಕೊತೀನಿ. ನಿಮ್ ನೆಮ್ಮದಿಗೋಸ್ಕರವೇ ದುಡಿತ ನನ್ನ ಆಯಸ್ಸೆಲ್ಲ ಕಳೀತೇನೆ. ಮಾಧ್ವಿ, ಹೆಂಡತಿ ಸುಖವಾಗಿರ್ಬೇಕು ಅಂತ ಬಯಸೋ ಒಬ್ಬ ಗಂಡ ಇಂಥ ಪರಿಸ್ಥಿತಿಯಲ್ಲಿ ಹೀಗೆ ಹೇಳ್ಬೇಕಾದ್ತು? ಅವನ ಧರ್ಮ ಅಂತ ಗಂಡನ ಸೇವೆಗೋಸ್ಕರ ಎಲ್ಲ ಸುಖಗಳನ್ನು ತ್ಯಾಗ ಮಾಡಬೇಕಾದ್ತು ಹೆಂಡತಿ ಧರ್ಮ. ಆ ಧರ್ಮ ಪಾಲಿಸೋಕೆ ನನಗೆ ಅವಕಾಶ ಕೊಡಿ. ನನ್ನ ನಿಮ್ಮಿಂದ ದೂರ ಮಾಡಬೇಡಿ, ದೂರ ಮಾಡಬೇಡಿ. ಅಳ್ಬೇಡ ಮಾತು, ಅಳ್ಬೇಡ. ಇನ್ನೆಂದು ನಾನು ಡೈವರ್ಸ್ ಸುದ್ದಿ ಇರ್ತಲ್ಲ, ಇನ್ನೆಂದು ನಾನು ನಿನ್ ದೂರ ಮಾಡಲ್ಲ. ಆಯ್ತು ಇಲ್ಲ ನೋಡಿ, ನಿಮಗಿರೋ ಈ ಬಲಹೀನತೆನ ಯಾವ ಕಾರಣಕ್ಕೆ ಆಗ್ಲಿ ಇನ್ನೊಬ್ಬರ ಹತ್ರ ಹೇಳಲೇ ಕೊಡ್ತು. ಹಾಗಂತ ಪ್ರಮಾಣ ಮಾಡ್ಕೊಡು. ಪ್ರಮಾಣವಾಗ್ಲೂ ಹೇಳಲ್ಲ ಮಾಧ್ವಿ. ನಿನ್ನಂತ ಹೆಂಡತಿ ನಿಷ್ಕಾಮ ಪ್ರೇಮಾನ ಅನುಭವಿಸೋಕೆ ಇರಬೇಕು. ದೇವರು ನನ್ನನ್ನ ಯುದ್ಧದಲ್ಲಿ ಸಾಯಿಸ್ದೆ ನಿನ್ನ ಹತ್ತಿರಕ್ಕೆ ಹಿಂತಿರುಗಿ ಕಳಿಸ್ಕೊಟ್ಟಿದ್ದಾರೆ. ಮಾಧವಿ, ಮಾಧವಿ, ತಿಳ್ಕಬೇಡಿ. ಇದು ಮಂತಾನಸ್ತಿ ಹೆಣ್ಮಕ್ಳ ಮುಂದೆ ಹೇಳೋ ವಿಷಯ ಅಲ್ಲ, ಹೊಸ ಅಮ್ಮ ಅವ್ರನ್ನ ಒಳಕ್ ಹೋಗಕ್ ಹೇಳಿ. ಪರವಾಗಿಲ್ಲ ಹೇಳಯ್ಯ.
ಏ ಭೂಮಿ ಬರಲಿ ಬರಲಿ. ನೋಡ್ರ ಬುದ್ಧಿ, ಈ ಮೂರು ಮುಸುಡಿಗಳನ್ನ ನಮ್ ಕಾಲೋನಿಗೆ ಕೆಟ್ಟದ್ರು ತಂದ್ಬಿಟ್ರು. ಅದೇನ್ ವಿಷಯ ಹೇಳಯ್ಯ? ನೋಡಿ ಬುದ್ಧಿ, ಈ ಭೂಮಿ ಈ ಸೋಮನ ಹೆಂಡತಿ ಅಲ್ವೇನು? ಹೌದು ಬುದ್ಧಿ. ಈ ಜಂಗಾಮ್ನೆಲ್ಲ ಇವನ್ನ ಮರಳು ಮಾಡಿ ತನ್ನ ಕೈಗೆ ಹಾಕೊಂಡ್ಬಿಟ್ಟವನೇ. ಗಂಡ ಇರೋಳ ತಂಟೆಗೆ ಈ ಅಲ್ಕಾಸವರು ಹೋಗ್ಬೋದ? ಹೋಗ್ಲಿ, ಈ ಮೂಳಿ ಅಂತ ಗಂಡನಿಗೆ ಇಂಥ ದ್ರೋಹ ಮಾಡ್ಬೋದ? ನೀವೇ ಹೇಳಿ. ಇದ್ರಾಗ ನನ್ ತಪ್ಪೇನಿಲ್ಲ ಬುದ್ಧಿ. ಹೂವಿನೇ ಸಂತೋಷವಾಗಿ ನನ್ನ ಸ್ನೇಹ ಒಪ್ಕೊಂಡವಳು. ಏನು ಏನು ಅದರ್ಥ? ನಾ ಹೇಳ್ತೀನಿ ಬುದ್ಧಿ, ಈಟೊಂದು ಜನದ ಮುಂದೆ ಒಂದೆಣ್ಣು ನಾಚಿಬಿಟ್ಟು ಹೇಳ್ತಾವಳೆ ಅಂತ ನೀವು ನನ್ನ ಮುಖ ಕೂಗಿದ್ರು ಸರಿ. ಒಂದು ಗಂಡು ಒಂದು ಹೆಣ್ಣು ಅಂತ ಯಾಕೆ ಮದುವೆ ಮಾಡ್ತಾರೆ ಹೇಳಿ? ಆ ಗಂಡ ಅನ್ನೋನು ಆ ಹೆಣ್ಣು ಜೀವನ ಸುಖಪಡಿಸ್ಲಿ ಅಂತ ತಾನೆ? ಈ ನನ್ನ ಗಂಡ ನನ್ನ ಸುಖವಾಗಿ ಮಾಡ್ಕೊಂಡವನ ಕೇಳಿ. ನಮ್ ಸೋಮ ನಿನ್ಗೆ ಏನೇ ಕಡಿಮೆ ಮಾಡೋನೆ? ಹೇಳ್ಲೇಬೇಕಾ? ಈತನ ಜನ ಮುಂದೆ ಹೇಳ್ಲೇಬೇಕಾ? ನನ್ ಗಂಡ ಅನ್ನಿಸ್ಕೊಂಡಿರೋನು ಗಂಟೆ ಅಲ್ಲ. ಈ ಈನಾಯ ಸಂತಿ ಒಳಗೆ ಇಂಥ ಸತ್ಯ ಅದೆ ಅಂತ ನಮಗ್ ಗೊತ್ತಿರ್ಲಿಲ್ಲ ಬುದ್ಧಿ. ಕ್ಷಮ್ಸಿ, ಒಂದ್ ಎಣ್ಣೆ ಬಾಯಿ ಬಿಟ್ಟು ಹಿಂಗ್ ಅಂದ್ಬಿಟ್ಟ ಮೇಲೆ ಇನ್ನೇನದೆ ಬರ್ತೀವಿ ಬುದ್ಧಿ? ಮಾಧುರಿ ಬಾಯಿ. ಕುತ್ಕೋ ಕುತ್ಕೋ ಮಾಧುರಿ. ಏನಿದು ನನ್ನ ಪಾದಕ್ಕೆ ಯಾಕೆ ಪೂಜೆ ಮಾಡ್ತಿದ್ದೀರಿ ಮಾಧುರಿ? ಈ ಪೂಜೆ ನೀನು ಮಾಡಿರೋ ಅಮೋಘ ತ್ಯಾಗಕ್ಕೆ ನಾನು ಸಲ್ಲಿಸೋ ಕೃತಜ್ಞತೆ. ನಿಮ್ದಮ್ಮಯ್ಯ ನನ್ನ ಹೊಗಳ್ಬೇಡಿ, ನಾನು ಯಾವ ತ್ಯಾಗನು ಮಾಡಿಲ್ಲ, ನಾನು ಯಾವ ತ್ಯಾಗನು ಮಾಡಿಲ್ಲ. ಮಾಧುರಿ, ಕಾಮಾತುರಾಣಾಂ ನಭಯಂ ನ ಲಜ್ಜ ಅಂತ ಆ ಸೋಮನ ಹೆಂಡತಿ ಕಾಮದ ಕಥೆ ಕೇಳಿದ ಮೇಲೆ ನೀನು ನನ್ನ ಭಾಗಕ್ಕೆ ದೇವಿ ಸ್ವರೂಪಳಾಗ್ಬಿಟ್ಟೆ ಮಾಧುರಿ, ದೇವಿ ಸ್ವರೂಪಳಾಗ್ಬಿಡಿ. ನಿಮ್ ಕಾಲ್ ಧೂಳಾಗೋಕು, ಈ ಜನ್ಮಕ್ಕೆ ಯೋಗ್ಯತೆ ಇಲ್ಲ, ಯೋಗ್ಯತೆ ಇಲ್ಲ.